Manaikatti Kushinodi out of the city location. Amenities like 40 feet tar road, 24/7 water supply and electric power supply, underground drainage system, children's play area, jogging track, complete secured with gated community and whatnot. October 23 ರಿಂದ November 15 ರ ಒಳಗೆ ಯಾರೆಲ್ಲ ಪ್ಲಾಟ್ ಬುಕ್ ಮಾಡ್ತಿರೋ ಅವರಿಗೆ ಸ್ಪೆಷಲ್ ಆಫರ್, 5 ಗ್ರಾಂ ಗೋಲ್ಡ್ ಕಾಯಿನ್ ಉಚಿತ ಹಾಗೂ ಅಪ್ ಟು 200 ರುಪೀಸ್ ಡಿಸ್ಕೌಂಟ್ ಪರ್ ಸ್ಕ್ವೇರ್ ಫೀಟ್. ಇನ್ನು ಯಾಕೆ ಲೇಟು, ತಗೊಳ್ಳಿ ಇಲ್ಲಿ ಒಂದು ಪ್ಲಾಟ್. ಸಿಂಧು ನಗರ್ ಅಟ್ ಗೌತಮ್ ನಗರ್ 5th ಕ್ರಾಸ್ ಎಕ್ಸ್ಟೆನ್ಷನ್. ಕಾಲ್ 9513010900. ನೆವರ್ ಮಿಸ್ ಟು ವಿಸಿಟ್ ಟುಡೇ. ಭಿಕ್ಷೆ ಬೇಡಿ ಹಾದಿ ಬೀದಿಯಲ್ಲಿ ಚಿಂದಿ ಕಾಯಕ ಮಾಡುತ್ತಿದ್ದ ನಿವೃತ್ತ ಪೊಲೀಸ್ ಅಧಿಕಾರಿಗೆ ಆಸರೆಯಾದ ಚಿಂತಾಮಣಿ ಪೊಲೀಸರು. ಎಎಸ್ಐಯಾಗಿ ಕಾರ್ಯನಿರ್ವಹಿಸಿದ್ದ ನಿವೃತ್ತ ಪೊಲೀಸ್ ಅಧಿಕಾರಿ ಬೀದಿ ಬದಿಗಳಲ್ಲಿ ಚಿಂದಿ ಆಯುತ್ತಾ ಭಿಕ್ಷೆ ಬೇಡಿ ಜೀವನ ಸಾಗಿಸುತ್ತಿದ್ದ ಅಧಿಕಾರಿಗೆ ಚಿಂತಾಮಣಿ ಪೊಲೀಸರು ಆಸರೆಯಾಗಿದ್ದಾರೆ. ಹೌದು, 30 ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಪೊಲೀಸ್ ಅಧಿಕಾರಿ ಬದಲಾದ ಕುಟುಂಬ ಪರಿಸ್ಥಿತಿಯಿಂದ ಇಂದು ಚಿಂದಿ ಆಯ್ದುಕೊಂಡು ಜೀವನ ಮಾಡುತ್ತಿರುವ ವಿಪರ್ಯಾಸದ ಪರಿಸ್ಥಿತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ನಡೆದಿದೆ. ಈ ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರು ಮಧುಸೂದನ್ ರಾವ್. ಈತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕೋಲಾರ ನಗರ, ಗಲ್ಪೇಟೆ, ಗೌರಿಬಿದನೂರು, ಮಂಚೇನಹಳ್ಳಿ, ರಾಯಲಪಾಡು, ಮಾಸ್ತಿ, ಮಾಲೂರು, ಚಿಂತಾಮಣಿ ಸೇರಿದಂತೆ ಅನೇಕ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿ ಮಧುಸೂದನ್. ಹಾದಿ ಬೀದಿಯಲ್ಲಿ ಚಿಂದಿ ಆಯುತ್ತಾ ಗೇಣು ಹೊಟ್ಟೆ ಎಂಬ ದುತ್ತಿನ ಚೀಲ ತುಂಬಿಸಿಕೊಳ್ಳಲು ಬೀದಿ ಬದಿಯಲ್ಲಿ ಜೀವನ ದೂಡ್ತಿರುವ ನಿವೃತ್ತ ಪೊಲೀಸ್ ಅಧಿಕಾರಿ ಚಿಂತಾಮಣಿ ನಗರದಲ್ಲಿ ಚಿಂದಿ ಆಯುತ್ತಾ ಜೀವನ ಸಾಗಿಸುತ್ತಿದ್ದು ನಗರದ ಮಾರುಕಟ್ಟೆಯೇ ಇವರ ಮಲಗುವ ಸ್ಥಳವಾಗಿದೆ. ಇಷ್ಟಕ್ಕೂ ನಿವೃತ್ತ ಪೊಲೀಸ್ ಅಧಿಕಾರಿ ತಮ್ಮ ನಿವೃತ್ತಿ ನಂತರ ತಮಗೆ ಬರುವ ಪೆನ್ಷನ್ ಹಣದಿಂದ ನೆಮ್ಮದಿಯಾಗಿ ಜೀವನ ಸಾಗಿಸಬಹುದಿತ್ತು. ಆದರೆ ಹಾದಿ ಬೀದಿಯಲ್ಲಿ ಚಿಂದಿ ಕಾಯಕ ಮಾಡ್ತಿರೋದಾದ್ರೂ ಏಕೆ ಗೊತ್ತಾ? ಹೇಳ್ತೀವಿ ಕೇಳಿ. ಜೀವನ ಎಂಬ ಚಕ್ರ ಯಾರ ಬದುಕಲ್ಲಿ ಹೇಗೆಲ್ಲ ಆಟವಾಡುತ್ತೋ, ಯಾವ ದಿಕ್ಕಿನಲ್ಲಿ ಅಂತ್ಯ ಕಾಣುತ್ತದೋ, ಹಣೆ ಬರಹವೋ ಪಾಪ ಕರ್ಮಗಳ ಫಲವೋ, ಆದರೆ ಈ ನಿವೃತ್ತ ಪೊಲೀಸ್ ಅಧಿಕಾರಿಯ ಈ ಪರಿಸ್ಥಿತಿಗೆ ಕಾರಣ ಅವರ ಪತ್ನಿಯ ಸಾವು. ಇದರಿಂದ ಮಾನಸಿಕವಾಗಿ ಕುಗ್ಗಿ ಖಿನ್ನತೆಗೆ ಒಳಗಾಗಿದ್ರು ಎನ್ನಲಾಗಿದೆ. ಅಷ್ಟೇ ಅಲ್ಲದೆ ತನ್ನ ಮಗನೊಂದಿಗೂ ಹೊಂದಾಣಿಕೆಯಾಗದೆ ಮನೆ ಆಸ್ತಿ ಎಲ್ಲ ಬಿಟ್ಟು ಉಟ್ಟ ಬಟ್ಟೆಯಲ್ಲಿಯೇ ಚಿಂತಾಮಣಿಗೆ ಬಂದಿದ್ದು ಒಂದೆರಡು ತಿಂಗಳುಗಳ ಕಾಲ ಅವರಿವರ ಬಳಿ ಊಟಕ್ಕಾಗಿ ಭಿಕ್ಷೆ ಬೇಡಿ ಜೀವನ ನಡೆಸುತ್ತಾ ಮಾರ್ಕೆಟ್ ಬಳಿ ಮಲಗಿಕೊಂಡು ಜೀವನ ಸಾಗಿಸ್ತಿದ್ರು. ನಂತರದ ದಿನಗಳಲ್ಲಿ ಚಿಂದಿ ಕಾಯಕ ಮಾಡಿ ತನ್ನ ಹೊಟ್ಟೆ ತುಂಬಿಸಿಕೊಳ್ತಿದ್ರು. ಇದನ್ನ ಅರಿತ ಚಿಂತಾಮಣಿ ನಗರ ಪೊಲೀಸ್ ಸಿಪಿಐ ಆನಂದ್ ಕುಮಾರ್ ಮತ್ತು ಸಿಬ್ಬಂದಿ ಮಧುಸೂದನ್ ರವರನ್ನ ಕರೆದುಕೊಂಡು ಹೋಗಿ ಗಡ್ಡ ಮತ್ತು ಕೂದಲನ್ನ ತೆಗೆಸಿ ಹೊಸ ಬಟ್ಟೆ ಖರೀದಿಸಿಕೊಡುವ ಮೂಲಕ ಹೊಸ ಜೀವನ ನಡೆಸಲು ನೆರವು ಕಲ್ಪಿಸಲು ಮುಂದಾಗಿದ್ದಾರೆ.